ನಮಸ್ತೆ, ಇಸಿ ಆಯುರ್ವೇದಕ್ಕೆ ಸ್ವಾಗತ. ನಾನು ಡಾಕ್ಟರ್ ರೆನೆಟಾ ಡಿಸೋಸಾ. ಇಂದು ನಾವು ಜೀರ್ಣಕಾರಿ ತೊಂದರೆಗಳಲ್ಲಿ ಉಪಯೋಗಿಸಲಾಗುವ ಆಯುರ್ವೇದ ಔಷಧವಾದ ಪಿಪ್ಪಲ್ಯಾಸವದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಪಿಪ್ಪಲ್ಯಾಸವಂ ಅಥವಾ ಪಿಪ್ಪಲ್ಯಾದ್ಯಾಸವ ಎಂದು ಕರೆಯಲಾಗುತ್ತದೆ. ಈ ಔಷಧಿಯ ಉಪಯೋಗಗಳು: ಇದನ್ನು ರಕ್ತಹೀನತೆ, ಮೂಲವ್ಯಾಧಿ, ಜೀರ್ಣಕಾರಿ ತೊಂದರೆಗಳು, ಯಕೃತ್ತಿನ ತೊಂದರೆ, ಕ್ಷಯ ಅಂದರೆ ಟ್ಯುಬರ್ಕ್ಯುಲೋಸಿಸ್ ಅಥವಾ ದೇಹಶಕ್ತಿಯ ಕ್ಷೀಣತೆ, ಕಿಬ್ಬೊಟ್ಟೆಯ ಗೆಡ್ಡೆ, ಕಾರ್ಶ್ಯ ಅಂದರೆ ತೂಕ ನಷ್ಟ, ಗ್ರಹಣಿ ಅಂದರೆ ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ ಅಥವಾ ಇರಿಟೇಬಲ್ ಬವಲ್ ಸಿಂಡ್ರೋಮ್, ಇದನ್ನು ಲಿವರ್ ಟಾನಿಕ್ ರೂಪದಲ್ಲಿ ಕೂಡ ಹಾಗೂ ಫ್ಯಾಟಿ ಲಿವರ್ ಎಂಬ ಕಾಯಿಲೆಯಲ್ಲಿ ಕೂಡ ಬಳಸಲಾಗುತ್ತದೆ. ಇದರ ಶ್ಲೋಕ ಹೀಗಿದೆ: ಪಿಪ್ಪಲಿ ಮರೀಚಂ ಚವ್ಯಂ ಹರಿದ್ರ ಚಿತ್ರಕೋ ಗಣಃ ವಿಡಂಗಂ ಕ್ರಮಕೋ ಲೋದ್ರಃ ಪಾಠ ದಾತ್ರೇಲ ವಾಲುಕಂ ಉಷೀರಂ ಚಂದನಂ ಕುಷ್ಠಂ ಲವಂಗಂ ತಗರಂ ತಥಾ ಮಾಂಸಿ ತ್ವಗೇಲ ಪತ್ರಂ ಚ ಪ್ರಿಯಂಗೂರ್ ನಾಗಕೇಶನಂ ಏಷಾಂ ಮರ್ದ ಫಲಾನ್ ಭಾಗ ಸೂಕ್ಷ್ಮ ಚೂರ್ಣೀಕೃತಾಂಚುಭಾನ್ ಜಲದ್ರೋಣ ದ್ವಯ ಕ್ಷಿಪ್ತ್ವಾ ದದ್ಯಾತ್ ಗುಡ ತುಲಾತ್ರಯಂ ಫಲಾನಿ ದಶ ದಾತಕ್ಯ ದ್ರಾಕ್ಷಾ ಷಷ್ಠಿ ಫಲಾ ಭವೇ ಏತಾನೇಕತ್ರ ಸಂಯೋಜ್ಯ ಮೃತ್ ಬಾಂಡೇ ಚ ವಿನಿಕ್ಷಿಪೆ ಜ್ಞಾತ್ವಾ ಗತ ರಸಂ ತಸ್ಯ ಪಾಯೇ ದಗ್ನ್ಯ ಪೇಕ್ಷೆಯ ಕ್ಷಯಂ ಗುಲ್ಮೋದರಂ ಕಾರ್ಶ್ಯಂ ಗೃಹಣೀಂ ಪಾಂಡುತಾಂ ತಥಾ ಅರ್ಷಾಂಸಿ ನಾಶಯೇ ಶೀಘ್ರಂ ಪಿಪ್ಪಲ್ಯಾದ್ಯಾಸವಸ್ತ್ವಯಂ. ಇದರ ಉಲ್ಲೇಖ ಶಾರಂಗಧರ ಸಂಹಿತ ಮಧ್ಯಮ ಖಂಡದಲ್ಲಿದೆ. ಈ ಔಷಧಿಯ ಪದಾರ್ಥಗಳು: ಹಿಪ್ಲಿ, ಇದು ಅಜೀರ್ಣ, ಮೂಲವ್ಯಾಧಿ ಹಾಗೂ ಕಿಬ್ಬೊಟ್ಟೆಯ ಗೆಡ್ಡೆಯಲ್ಲಿ ಉಪಯುಕ್ತವಾಗಿದೆ. ಇದು ಉತ್ತಮ ಲಿವರ್ ಟಾನಿಕ್ ಕೂಡ ಆಗಿದೆ. ಮತ್ತು ಕರಿಮೆಣಸು, ಚವ್ಯ, ಅರಶಿನ, ಇದು ಉತ್ತಮ ಆಂಟಿ ಇನ್ಫ್ಲಮೇಟರಿ ಹಾಗೂ ಉರಿಯೂತವನ್ನು ನಿವಾರಿಸಲು ಉಪಯುಕ್ತ. ಮತ್ತು ಚಿತ್ರಕ, ಇದು ಹಸಿವು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಹಾಗೂ ಮೂಲವ್ಯಾಧಿ, ಮಾಲ್ ಅಬ್ಸಾರ್ಪ್ಷನ್ ಸಿಂಡ್ರೋಮ್ ಮುಂತಾದ ಕಾಯಿಲೆಗಳಲ್ಲಿ ಬಳಸಲಾಗುತ್ತದೆ. ಮತ್ತು ಮುಸ್ತ, ವಿಡಂಗ, ಅಡಿಕೆ, ಲೋದ್ರ, ಪಾಟ, ಆಮಲಕ್ಕಿ, ಏಲಕ್ಕಿ, ಉಶಿರ, ಶ್ರೀಗಂಧ, ಕುಷ್ಠ, ಲವಂಗ, ತಗರ, ಮಾಂಸಿ, ತ್ವಕ್, ಏಲ ಪತ್ರ, ಪ್ರಿಯಂಗು, ನಾಗಕೇಶರ, ದಾತಕಿ, ಇದು ಫರ್ಮೆಂಟಿಂಗ್ ಏಜೆಂಟ್ ಆಗಿದೆ, ಬೆಲ್ಲ ಮತ್ತು ಒಣದ್ರಾಕ್ಷಿ. ಔಷಧಿಯ ಪ್ರಮಾಣ ಮತ್ತು ಸಮಯವು ಸೂಚಿಸುವ ವೈದ್ಯರ ನಿರ್ಧಾರವನ್ನು ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ಇದನ್ನು 12-24 ml ಪ್ರಮಾಣದಲ್ಲಿ ಆಹಾರದ ನಂತರ ದಿನಕ್ಕೆ 1 ಅಥವಾ 2 ಬಾರಿ ನೀಡಬಹುದು. ಈ ಔಷಧಿಯೊಂದಿಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಇದು ಜಠರ ದುರಿತವನ್ನು ಉಂಟು ಮಾಡಬಹುದು. ಈ ಔಷಧಿಯನ್ನು ಸ್ತನ್ಯಪಾನದ ಅವಧಿಯಲ್ಲಿ ತೆಗೆದುಕೊಳ್ಳುವುದು ಸುರಕ್ಷಿತವಾಗಿದೆ. ಗರ್ಭಾವಸ್ಥೆಯಲ್ಲಿ ಈ ಔಷಧಿಯನ್ನು ತಪ್ಪಿಸುವುದು ಅಥವಾ ವೈದ್ಯರ ಸೂಚನೆಯ ಆಧಾರದ ಮೇಲೆ ಮಾತ್ರ ತೆಗೆದುಕೊಳ್ಳಬಹುದು. ಇದರ ಸವೀರ್ಯದ ಕಾಲ ಉತ್ಪಾದನೆ ದಿನಾಂಕದಿಂದ 10 ವರ್ಷಗಳವರೆಗೆ. ಈ ಔಷಧಿಯನ್ನು ಅನೇಕ ಆಯುರ್ವೇದ ಫಾರ್ಮಾ ಕಂಪನಿಗಳು ತಯಾರಿಸುತ್ತಾರೆ. ಉದಾಹರಣೆಗೆ ಕೋಟೆಕಲ್ ಆರ್ಯ ವೈದ್ಯಶಾಲಾ, ವೈದ್ಯರತ್ನಂ ಔಷಧ ಶಾಲಾ, ಕೈರಾಲಿ, ಸಾಂಡು, ನಾಗಾರ್ಜುನ ಇತ್ಯಾದಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು. ಆಯುರ್ವೇದದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಭೇಟಿ ನೀಡಿ easyayurveda.com.